ಭಾರತದಲ್ಲಿ ಶಿಶುಪಾಲ ಸಾವಿರ ಸಾವಿರ ತಪ್ಪುಗಳನ್ನು ಮಾಡಿ ನೋಡಿದ ಕಣ್ಣಾರೆ ಸಹನೆಯಿಂದ ನೋಟ ಕುಳಿತುಕೊಳ್ಳೋದಕ್ಕೆ ನಾಳೆ ಕಲಿಯುಗದ ಶ್ರೀಕೃಷ್ಣ ಅಲ್ಲ ಅರ್ಜುನ ಕಲಿಯುಗದ ಅರ್ಜುನ ಏನ್ ಮಾಡಿದೆ ನೀನು ಏನು ಅರಿಯದ ನನ್ನ ಮೊಗ್ಗ ಅಣ್ಣನ ಕೈ ಕಟ್ಟೆ ಹೇಳಿದ ತರ ನಿನ್ನ ಆಳುಗಳಿಂದ ನನ್ನ ಹೊಲಕ್ಕೆ ಬೇಲಿ ಹಾಕ್ಸಿದಲ್ಲ ಒಂಟಿಯಾಗಿ ನಿನ್ನ ಮನೆಗೆ ಬಂದೇನೆ ಅದೇನ್ ಕಿತ್ಕೊತೀಯ ಕಿತ್ಕೋ ತಿಂಡಿ ಈ ಊರಲ್ಲಿ ಏಟಿಗೆ ಎದುರು ಏಟು ಕೊಡು ಗಂಡು ಯಾರು ಇಲ್ಲ ಅಂತ ತಿಳ್ಕೊಂಡಿದ್ದೆ ಇಂತ ವೈರತ್ವ ಇದ್ರೆ ಆಟಕ್ಕೊಂಡು ರೀತಿ ತಿಳಿದು ಬರುತ್ತೆ ಓತಿ ಖ್ಯಾತ ಎಲ್ಲಿ ಮಠ ಓಡ್ತದ ಎಲ್ಲಿ ಮಠ ಓಡ್ತ ಹಕ್ಕಿ ಎಲ್ಲಿ ಮಠ ಹಾರ್ತದ ರೆಕ್ಕಿ ಸೋಲು ಮಠ ಹಾರ್ತದ ಎಂತ ಬಡ ಬೇಕಾರು ಎಲ್ಲಿ ಮಠ ಚೀರಾಡ್ತಾನ ರಟ್ಟಾಗ ಸವಿತಿ ಹೊಟ್ಟಾಗ ಕೂಳ ಇರು ಮಠ ನೋಡು ನಾನೊಬ್ಬ ವ್ಯವಹಾರಸ್ಥ ಮೇಲಾಗಿ ರಾಜಕೀಯ ವ್ಯಕ್ತಿ ನನಗೆ ಈ ರೀತಿ ವೈರತ್ವ ಮಾಡ್ಕೊಳ್ಳೋದು ಇಷ್ಟ ಇಲ್ಲ ಇಲ್ಲ ನಾವೇನಿದ್ರು ಕಾಲು ಬಿದ್ದು ಕಾಲುಗ್ರ ಜಾತಿಗೆ ನೋಡ್ರಿ ಸುಮ್ಮನೆ ಒಪ್ಕೊಂಡು ಕೊಟ್ರೆ ನಿನಗೂ ಚಲೋ ನನಗೂ ಚಲೋ ನೋಡು ನಾಯನ್ನು ಬಿಟ್ಟು ಕೇಳಕತ್ತಿಲ್ಲ ಎಕರೆಕ 10 ಲಕ್ಷ ತಗೋ ಯಾಕೆಂದ್ರೆ ನಮ್ಮ ತಂದೆಯವರ ಕೊನೆ ಆಸೆ ಪೂರೈಸಬೇಕಾದ್ದು ಮಗನಾಗಿಲ್ಲ ನನ್ನ ಧರ್ಮ ಅವ್ರ ಹೆಸರಲ್ಲಿ ಈ ಊರಲ್ಲಿ ಒಂದು ಸ್ಟೀಲ್ ಟ್ಯಾಂಕ್ ಕಟ್ಟಬೇಕಂತ ಅವ್ರು ಇದ್ದಾಗ ಅಂದ್ಕೊಂಡಿದ್ದೀನಿ ಮೂರು 100 ಎಕರೆ ವಶಪಡಿಸ್ಕೊಂಡವಾಗ ನಿನ್ನ 3 ಎಕರೆ ನನಗೇನು ದೊಡ್ಡದಲ್ಲ ಇಡೀ ನಿಮ್ಮ ಕುಟುಂಬನ ಸುಟ್ಟ ಬೂದಿ ಮಾಡಿ ಆದ್ರೂ ದಕ್ಕಿಸ್ಕೊಳ್ತೀನಿ ಬಗೆಹರಿಸ್ಕೊಡಣಂತೆ ಅಪತ್ಯ ನಮ್ಮಪ್ಪನ ಮಗ ಆಗಿ ನಾನು ನೀನಿದ ಜಾಗ ನಾನು ಮನಸ್ಸು ಮಾಡಿದ್ರೆ ಸೀಮೆ ಎಣ್ಣೆ ಇಲ್ದನೆ ಸುತ್ತು ಓದಿ ತಾಕತ್ತಿರದು ಅಪ್ಪು ಕೊಟ್ಟಿದ ಮಗನಾದ ಕ್ರೈಸ್ತ ಇಲ್ಲಿ ಮನೆಯ ಐ ನೀನು ಓಡೋ ಓದಿ ಕಾಟನ ನೋಡಿರಬಹುದು ಹಾಡೋ ಹಾಕಿ ನಾಳೆದಿರಬಹುದು ನೀರಲ್ಲಿ ಮೇಲಿನ ಹೆಜ್ಜೆ ನಿನ್ನ ವ್ಯಕ್ತಿ ಬಿಲ್ಡಪ್ ನನ್ನ ಹತ್ರ ಇಟ್ಕೋಬೇಡ ಮಾತಾಡ್ದಾಗೆಂದ್ರೆ ಬಂದ ಮನೆ ಗೊತ್ತಾಗ ಕೂತಿದ್ದೀವಿ ಕಂಪ್ನಿಯವ್ರ ಕುಡಾರ ಹೊರದು ಹೋಗ್ತಾ ಅಲ್ಲ ಸಾವುಕಾರ ಮನೆಗೆ ಬಂದ್ರೆ ಹೆಂಗ್ ಬರ್ಬೇಕಂತ ಗೊತ್ತೈತಲ್ಲ ನನಗಾರ ಅಂದ್ಬೇಕು ಬೇಡ ಒಂದು ನಮ್ಮ ಸಾವುಕಾರ ನಿಮ್ಮಂತ ನಯಗಳು ರಗಡು ತಗಡು ತಗಡು ಕಟ್ಟಿ ನಿನ್ನ ಸಾಹುಕಾರ ಸಾಕೋ ನಾಯಿಗಳನ್ನ ನಾಯಿ ಸಾಕೋದು ದೊಡ್ಡ ಮಾತಲ್ಲ
ನಾಲ್ಗೆ ಸಾಕೋದು ಬಹಳ ಮುಖ್ಯ. ನಾಯಿ ಸಾಕಿದ್ರೆ ಅಣ್ಣ ಹಾಕಿದ ಒಡೆಯನ ಋಣ ಮಾತ್ರ ತೀರಿಸತ್ತೆ. ಅದೇ ನಾಲ್ಗೆಯನ್ನ ಸಾಕಿದ್ರೆ ಇಡೀ ಮನೆತನದ ಗೌರವವನ್ನ ಕಾಪಾಡತ್ತೆ. ನಾಯಿ ಸಾಕೋಕ್ಕಿಂತ ಮುಂಚೆ ನೀನು ನಿನ್ ಸೌಕರ ನಾಲ್ಗೆ ಸಾಕೋದನ್ನ ಕಲ್ಕೊಳೆ. లేతమా అర్జున మధ్యమ పాండవ మరపైనే గండు గండు సూర్య మరొక నమ్మత ముదుకుని చూడి బ్రవేడను యాక హోబేడ అదన్ సుమ్మన మరి లేదన్ ನನಗೆ ಕೆಕ್ರಿಸಿ ನೋಡೋದು ಅಂದ್ರೆ ಹೇಳವಣ ಟೂಸಿಗೋ ಹೊಸ ಹಚ್ಚೋದು. ಈಗ ನೀ ಏನ್ ನೋಡಪ್ಪ ಅರ್ಜುನ ಏನ ಮಾವ ಹೌದಪ್ಪ ಅರದು ಮೈದಪ್ಪ ಕಾಕಾ ದೊಡ್ಡ ಪಾಠ ಅಂದ್ಬಿಡ ಅಕೌಂಟ್ಲಿ ನಮ್ ಸಾವುಕಾರ ಏನಂತಾರ ಅಂದ್ರ ನೋಡು ನೀನು ಕೇದಟ್ಟು ದುಡ್ಡು ಕೊಡ್ತು ಮೇಲಾಗಿ ನಿಮ್ಮ ತಮ್ಮದಲ್ಲ ನಾವು ಶಂಕರ ಅವಾಗ ನೌಕರಿಗೆ ನೌಕರಿ ಹಸ್ತೀವಿ ನಾವ ಮೇಲಾಗೆ ನಿನಗೆ ಮಸ್ತ್ ಕಮ್ಮನ್ ಒಂದು ಫಿಗರ್ ಕೊಡ್ತೀವಿ ಏನಂತಿ ಹೆಂಡ ಹೆಣ್ಣಿನ ಅವಶ್ಯಕವಾಗಿ ಬಾಣ ಕಳ್ಕೊಳ್ಳೋ ಹೇಶು ಕುಲದವರು ನಾವಲ್ಲ. ಈ ನಾಡಿನ ಹೆಣ್ಣನ್ನ ಗೌರವಿಸುವ ಏಕೈಕ ಕುಲ ಇರಲಿ ರೈತ ಕುಲದಲ್ಲಿ ಹುಟ್ಟಿದ ನನಗೆ ಹೆಚ್ಚಿನ ಆಸೆ ಆಗ್ತದೆ. ಹೌದಾ ಹುಲಿಯ ಹೌದು ಹುಲಿಯ ಯಾಕನಾಯ ನಿನ್ ಸಿದ್ದರಾಮಯ್ಯ ಕತ್ತೆ ಕಾಣಕತ್ತೇನೆ ಇಲ್ಲ ಅವ್ರ ಆಚಾರ ಕತ್ತೆ ಕಾಣಕತ್ತಿ. ಜಯರಾಜ್ ಸುತ್ತಲೂ ಬೆಳೆಸಿ ಮಾತಾಡಿ ನಿನ್ ಜೊತೆ ಜೊತೆ ಬಸ್ ಮಾಡೋ ಆಸೆ ನನಗಿಲ್ಲ. ಅಂದ್ರೆ ಮೂರು ಎಕರೆಗೆ ಮೂವತ್ತು ಲಕ್ಷ ನೀನು ಕೊಡೋ ಮೂವತ್ತು ಲಕ್ಷನ ಒಂದು ಹೆಣ್ಣು ತನ್ನ ಮಾನ ತರದ ಬಟ್ಟೆ ಬಿಚ್ಚು ಬೀದಿಯಲ್ಲಿ ನಿಂದ್ರೆ ಹಣ ನೀನು ಕೊಡೋ ಹಣನ ನೀನು ಮನೆಯಲ್ಲೇ ಇಟ್ಕೋ. ಮೂರೇ ಮೂರು ದಿವಸ ಐ ಕಮ್ ಬ್ಯಾಕ್ ಆಫ್ಟರ್ ತ್ರೀ ಡೇಸ್ ಮೂರು ದಿನ ಬಿಟ್ಟು ನೀನ್ ಕೊಟ್ಟ ಹಣ ನಾನು ಇಲ್ಲೇ ಬಿಟ್ಟು ಹೋಗ್ತೇನೆ. ನಾನು ವಾಪಸ್ ಬಂದಾಗ ನೀನ್ ಆ ಹಣ ತಿಂದು ಮೂರು ದಿನ ಬದುಕಿನ ನಾಯಿ ತಿನ್ನೋದಿಲ್ಲ ಆದ್ರೆ ನೀವಿಬ್ರು ನಾಯಿಗಿಂತ ಸ್ವಲ್ಪ ನೋಡ ಹಾಳಿನ ಹೇಗೆ ನಾಯಿ ತಿಂದು ಬದುಕೋದಲ್ಲೋ ಮನುಷ್ಯನ ಹಾಳೆಯನ್ನ ತಿಂದು ಬದುಕೋದಲ್ಲೋ ಹಾಗೆ ಮನುಷ್ಯ ಬದುಕಬೇಕಾದ್ರೆ ಅಣ್ಣ ಬೇಕು ಅಣ್ಣ ಬೇಕಾದ್ರೆ ಅಣ್ಣ ದಾತ ಬೇಕು ಅಣ್ಣ ದಾತ ಬದುಕಬೇಕಾದ್ರೆ ಪವಿತ್ರವಾದ ಅಣ್ಣ ಕೊಡೋಕೆ ಬೇಕು. ಅಂತ ಭೂಮಿಯನ್ನ ಕೇಳಕ್ ಬಂದ್ರ ನಾವ್ ಏನು ಕಣ್ಣು ಸಿಗ್ಲಾಕತ್ತಿ ನೋಡ ಸೌಕಾರ ಕೆರು ಕೊಟ್ಟು ಬಡಿಸ್ಕೊಂಡಂಗ ಹಿಂಗ ಮಾಡ್ರಿ ಹೆಂಗ್ರಿ ಹಿಂಗ ಮಾಡ್ರಿ ಹೆಂಗ್ರಿ ಅಂದ್ರೆ ಹಿಂಗ ಮಾಡ್ರಿ ಹೆಂಗ ಅಲ್ಲ ನಾವ್ ಎಷ್ಟು ಎಗರಾಡಿದ್ರು ಹಾದಿ ಬರವಲ್ರಿ ಸುಮ್ಮ ಉಳಿದ್ಬಿಡಿ ದೋಸ್ತಿ ಮಾಡ್ಕೊಂಡ್ರೆ ಹೆಂಗ್ರಿ ನನ್ನ ಜೊತೆ ವೈರತ್ವಾನೆ ದುಬಾರಿ ದೋಸ್ತಿ ಮಾಡ್ಕೊಳ್ತೀನ ಸರಿ ಆಯ್ತು ನೀನ್ ಹೇಳ್ದಾಗ ಏನ್ ಮಾಡೋದು ಒಂದನೇ ಕೇಳಿ ಬಿಡೋಣ
ಅರ್ಜುನ ನನ್ನ ಮಾತು ಕೇಳ ನೋಡು, ನೀನ ಇದು ಒಳ್ಳೆ ಐತಿ, ನಿಮ್ಮ ತಮ್ಮ ನೌಕರಿನ ಬರ ಅಂತಿ, ನಾವು ನೀವು ಒಂದ ಪಾರ್ಟಿಯಾಗ ಕುಚ್ಚು ಕುಚ್ಚು ಅದೇನೋ ಇಷ್ಟೊಂದು ಹಾರಾಡ್ತಾ ಇದ್ರಿ, ಓದಿ ಕಟ್ಟಿನ ಓಟ ಹಾರೋ ಹಕ್ಕಿ ಹಾರಾಟ ಅಂತ ಈಗ ಓದಿ ಕಟ್ಟಿನ ಓಟ ನೋಡ ಸಿಂಹ ಹಸಿದ್ರೆ ಹೊಲಸಿಂದ ಬದುಕೋದಿಲ್ಲ. ನನ್ನ ಜಮೀನು ಉಳಿಯುತ್ತೆ ಅಥವಾ ನನಗೆ ನಿಮ್ ಜೊತೆ ವೈರತ್ವ ಬೇಡ ಅಂತ ನಿಮ್ ಜೊತೆ ನಾನು ಸ್ನೇಹ ಬೆಳೆಸಿದ್ರೆ ನಿಮ್ಮ ಅನಿಸ್ಕೊಂಡ ಜೊತೆ ಬೆರಿಬೇಕಾಗತ್ತೆ. ಆದ್ರೆ ನಿಮ್ಮಂತ ಹೊಲಸ ರಾಜಕಾರಣಿಗಳು ಹಣದ ಆಸೆಗಾಗಿ ಪಕ್ಷ ಬಿಟ್ಟು ಪಕ್ಷಕ್ಕೆ ಹಾರಬಹುದು, ಆದ್ರೆ ಯಾವತ್ತೂ ನಾವಿರೋದು ಒಂದು ರೈತನ ತಾಕತ್ತು. ಹಣದ ಆಸೆಗಾಗಿ ನಿಮ್ ಜೊತೆ ಸ್ನೇಹ ಮಾಡೋದಕ್ಕೆ ನಾನೇ ಅಷ್ಟು ನಿಮ್ಮಷ್ಟು ಲಜ್ಜೆಗಿಟ್ಟ ಮನಸ್ಸು ಕೊಂಡ ಈಗ ನಿನ್ನಂತ ಸಾಹುಕಾರ ಕೃಷಿಯಲ್ಲಿರುವ ಕೋರ್ಟು ಕಚೇರಿಗಳಿಗೆ ಸೆಟ್ಟು ಹೊಡೆದು ಕಾನೂನನ್ನು ಅಧ್ಯಯನ ಮಾಡಿದೆ. ಹುಬ್ಬಳ್ಳಿ ಹುಲಿ ಮಹೇಶ್ ಸಜ್ಜನರೆಂಬ ಅತ್ಯಾಚಾರ ಮಾಡಿದ ಆರೋಪಿಗಳಿಗೆ ಎನ್ಕೌಂಟರ್ ಮುಖಾಂತರ ಕೊಟ್ಟಲ್ಲ, ಹೊಂದವರಿಂದಾನೇ ಒಂದಿನ ನಿನ್ನ ಸೌಕರ್ಯಕ್ಕೆ ಕೌಂಟರ್ ಬಂದ್ರು ಬರ್ಬೋದು. ನೋಡೋ ನೀನ್ ಕೊಡೋ ಹಣ ನಿನ್ನ ಹತ್ರ ಇಕೋ, ನಿನ್ನ ಹೊಲಸು ಬುದ್ಧಿನ ನಿನ್ನ ಹತ್ರನೇ ಇಕೋ. ಹೋಗೋ ಮುಂಚೆ ಒಂದ್ ಮಾತು ಹೇಳ್ತೀನಿ ಚೆನ್ನಾಗಿ ನೆನಪಿನಲ್ಲಿ ಇಟ್ಕೋ. ಉತ್ತರ ಕರ್ನಾಟಕದ ಪವಿತ್ರವಾದ ಭಾರತ ಭೂಮಿಯಾದ ವಿಜಯಪುರ ಜಿಲ್ಲೆಯಲ್ಲಿ ಜನಿಸಿ ಆಧ್ಯಾತ್ಮದ ಅಧ್ಯಯನ ಮಾಡಿ ವಿಶ್ವಕ್ಕೆ ಆಧ್ಯಾತ್ಮದ ಅಡಿಗೆಯನ್ನು ಉಡಬಡಿಸಿದ ವಿಜಯಪುರ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಜ್ಞಾನ ಯೋಗಿ ಎಂದರೆ ಇದೇ ಜಿಲ್ಲೆಯ ಇನ್ನೊಂದು ಗಂಡು ಮೆಟ್ಟಿದ ನಾಡು ಎನಿಸಿಕೊಂಡ ಕತ್ತಳಿಯ ಸಿದ್ಧಿ ಪುರುಷ ಗುರು ಚಕ್ರವರ್ತಿ ಮಹಾರಾಜ ಸದಾಶಿವ ಮಹಾಸ್ವಾಮಿಗಳಿಗೆ ದಾಸೋಹ ಯೋಗಿ ಎಂದರೆ ಒಂದರಾದರೂ ಕೂಡ ಅಂತರಾಳದ ಕಣ್ತೆರೆದು ನೋಡಿ ಜಗದ ಅಂಧಕಾರ ಕಳೆಯಲು ಸಪ್ತಸರಗಳಲ್ಲಿ ಸಾವಿರಾರು ರಾಗಗಳನ್ನು ರಚಿಸಿ ಆ ರಾಗಕ್ಕೆ ಸಾಹಿತ್ಯ ಹಾಗೂ ಸಂಗೀತದ ಚೈತನ್ಯ ತುಂಬಿದ ಗದುಗಿನ ಪಂಡಿತ ಪಂಚಾಕ್ಷರಿ ಪುಟ್ಟರಾಜ ಗವಾಯಿಗಳಿಗೆ ಪ್ರಾಣ ಯೋಗಿ ಎಂದರೆ ಶ್ರಮ ವಹಿಸಿ ಭೂತಾಯಿಯ ಮನಲಿಗೆ ತನ್ನ ಬೆವರಿನ ಹನಿಯನ್ನ ಸುರಿಸಿ ಆ ಬೆವರಿನ ಹನಿಯಿಂದ ಬರುವ ಪ್ರತಿಯೊಂದು ಅನ್ನದ ಕಾಳನ್ನ ಈ ರಾಷ್ಟ್ರಕ್ಕೆ ಅರ್ಪಿಸುವ ಈ ರಾಷ್ಟ್ರದ ರೈತನಿಗೆ ನೇಗಿಲ ಯೋಗಿ ಅಂತ. ನೀನು ಯಾರ ತಂಡೆಗೆ ಹೋದ್ರೂ ಬಚಾವಾಗ್ಬೋದು, ಈ ರೈತನ ತಂಡೆಗೇನಾದ್ರೂ ಬಂದ್ರೆ ಸುಟ್ಟುಕೊಂಡು ಭೂದಿಯಾಗ್ತೀಯ. ನೀನು ಗಾಳಿ ಆದ್ರೆ ನಾನು ಬಿರುಗಾಳಿ, ನೀನು ಬಿರುಗಾಳಿ ಆದ್ರೆ ನಾನು ಸಂಟ್ರಗಾಳಿ, ನೀನು ಸಂಟ್ರಗಾಳಿ ಆದ್ರೆ ನಾನು ಸುನಾಮಿ.